ಕೊಲೆ ಕೇಸಲ್ಲಿ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ನಟ ದರ್ಶನ್ ಹರಸಾಹಸ ಪಡ್ತಾ ಇದ್ದಾರೆ. ತಮ್ಮ ಆಪ್ತರ ಮೂಲಕ ಪೊಲೀಸ್ ಅಧಿಕಾರಿಗಳಿಗೆ ಆಮಿಷ ಒಡ್ಡಿದ್ದಾರೆ ದರ್ಶನ್. ಕೇಸ್ನಲ್ಲಿ ನನ್ನ ಹೆಸರನ್ನ ಕೈ ಬಿಡಿ ಅಂತ ದರ್ಶನ್ನಿಂದ ಒತ್ತಡ ಎನ್ನುವ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಸಹಕರಿಸಿದ್ರೆ ಕೇಳದಷ್ಟು ಕೊಡ್ತೀವಿ ಎನ್ನುವ ಆಮಿಷ ಒಡ್ತಾ ಇದ್ದಾರಂತೆ ದರ್ಶನ್. ಕೇಸ್ನಲ್ಲಿ ನನ್ನನ್ನ ಬಿಟ್ಟು ಇತರರನ್ನ ಅರೆಸ್ಟ್ ಮಾಡುವಂತೆ ಆಮಿಷ. ಜೊತೆಗೆ ಬಂಧಿತ ಇತರರಿಂದಲೂ ಕೂಡ ದರ್ಶನ್ ಬಿಡುವಂತೆ ಮನವಿ. ಅಣ್ಣನನ್ನ ಬಿಟ್ಟುಬಿಡಿ ಅಂತಿದ್ದಾರಂತೆ ದರ್ಶನ್ ಬಾಡಿಗಾರ್ಡ್ಗಳು. ಕೊಲೆ ಪ್ರಕರಣ ಇದು, ಚಿತ್ರ ಹಿಂಸೆ ಕೊಟ್ಟು ಮಾತಾಡ್ತೀವಿ ನೋಡೋಣ. ಅಲ್ಲ ಸರ್, ಭೇಟಿಗೆ ಅವಕಾಶ ಕೊಡಿ ಅಂತ ಪೊಲೀಸರು ಹೇಳಿದ್ರು. ಹೌದು, ಕೇಳೋದಕ್ಕೆ ಅಂತಾನೆ ತಾನೆ ಬಂದ್ರೆ ಪೊಲೀಸ್ನ ಫೋನಲ್ಲಿ ಹೇಳಕ್ಕಾಗತ್ತಾ? ನೇರವಾಗಿ ಬಂದಿದೀವಿ, ಮಾತಾಡ್ತೀವಿ ರೀ. ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು ಬಿಟ್ಟರೆ ಬರ್ತಾರೆ. ಅಲ್ಲ ಖಂಡಿತ, ಅವ್ರ ಈಗ ಇನ್ಫಾರ್ಮೇಶನ್ ಬಂದಿದೆ, ಸ್ವಲ್ಪ ಹೊತ್ತು ಮಾತಾಡಬೇಕು, ಒಂದು ಸ್ವಲ್ಪ ಅವಕಾಶ ಕೊಟ್ಟರೆ. ಸರ್, ಅಲ್ಲ ನಿಮ್ಮನ್ನ ಈ ಕೇಸ್ ಅಪ್ರೋಚ್ ಮಾಡಿದ್ದೆ ಯಾರು ಸರ್? ಅಲ್ಲ, ಅಪ್ರೋಚ್ ಯಾರು ಮಾಡಿಲ್ಲ, ಅವ್ರಿಗೆ ಗೊತ್ತಿಲ್ಲ ಕೇಸ್ ಬಗ್ಗೆ ಅಂದ್ಮೇಲೆ ಅಪ್ರೋಚ್ ಪ್ರಶ್ನೆ ಬರೋಲ್ಲ. ಅವರು ನಮ್ಮ ಸ್ನೇಹಿತರು, ನಾವು ಅವ್ರದ್ದೆಲ್ಲ ನಾವು ನೋಡ್ಕೊಳ್ತಿರ್ತೀವಿ. ಹಾಗಾಗಿ ಏನ ನಾರಾಯಣ ಸ್ವಾಮಿ, ಸ್ವಲ್ಪ ಹೊತ್ತು, ಎಸ್ ಎಸ್ ಖಂಡಿತ ಕೊಡ್ತೀವಿ. ನೋಡ್ತಾ ಇದೀವಿ, ಆಗ್ಲೇ ನಿರ್ಮಾಪಕರುಗಳು ಬಂದಿದ್ರು, ಈಗ ವಕೀಲರು ಬಂದಿದ್ದಾರೆ. ನಾರಾಯಣ ಸ್ವಾಮಿ ಎನ್ನುವ ವಕೀಲರು ಬಂದಿದ್ದಾರೆ. ದರ್ಶನ್ ವಿರುದ್ಧ ಕೊಲೆಯ ಆರೋಪ, ಅರೆಸ್ಟ್ ಮಾಡಲಾಗಿದೆ, ವಿಚಾರಣೆ ನಡೆಸಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕಾನೂನಾತ್ಮಕವಾಗಿ ಅವರನ್ನ ರಕ್ಷಿಸೋದಕ್ಕೆ ಪ್ರಯತ್ನಗಳಾಗ್ತಾ ಇದೆಯಾ? ಮಾಹಿತಿ ನೀಡಿರ್ತಾರೆ ಕರ್ಕೊ ಬರೋದಕ್ಕೆ, ಅವ್ರ ಕಡೆ ಅವ್ರು ಮಾಹಿತಿ ನೀಡಿದ್ರ ಸರ್ ಹೇಗೆ ಏನೋ ಆಗಿದೆ ಅಂತ ಅವ್ರ ಮನೆ ತಾನೇ ಹೇಳ್ತಾರೆ. ವಿಜಯಲಕ್ಷ್ಮಿ ಅವರೇನಾದ್ರೂ ನಿಮ್ಗೆ ಮಾಹಿತಿ ನೀಡಿದ್ರ ಸರ್ ಇವರ ನೋಡೋಣ. ಯಾಸೀನ್ ನಂದು ಅಮ್ಮರ ಕಾಲ್ ದೇನಿಕೆ ಲೇಬಲ್ ಸರ್, ಅವ್ರ ಜೊತೆನೆ ಇದೀನಿ ನಾನು, ಹೋಗಿ ಬಂದು ಮಾತಾಡ್ತೀನಿ ಅಂದ್ರು. ರವಿನನ್ನ ಧ್ವನಿ ಕೇಳಿಸ್ತಾ ಇದ್ರೆ ದರ್ಶನ್ ಪರ ವಕೀಲರು ಬಂದಿರುವಂತದ್ದ ಈಗ ಠಾಣೆಯ ಬಳಿ. ಎಸ್ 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 ಹೌದು ಪ್ರತಿಮಾ, ದರ್ಶನ್ ಪರವಂತಹ ಅಡ್ವೊಕೇಟ್ ನಾರಾಯಣ ಸ್ವಾಮಿ ಏನಿದ್ದಾರೆ ಅವರು ಬರ್ತಾರೆ. ನಾವು ಈಗ ಆಲ್ರೆಡಿ ನಾರಾಯಣ ಸ್ವಾಮಿರನ್ನು ಕೂಡ ಪ್ರಶ್ನೆ ಮಾಡುವಂತಹ ಕೆಲಸ ಕೂಡ ಆಯಿತು. ದರ್ಶನ್ಗೆ ಸಂಬಂಧಪಟ್ಟಂತಹ ಲೀಗಲ್ ಇಶ್ಯೂಗಳನ್ನು ನಾರಾಯಣ ಸ್ವಾಮಿರನ್ನು ನೋಡ್ಕೊಂತಾರೆ. ಸೊ ಹೀಗಾಗಿ ನನಗೆ ಮಾಹಿತಿ ಬಂದ ತಕ್ಷಣವೇ ನಾನು ನೇರವಾಗಿ ಅನ್ನಪೂರ್ಣೇಶ್ವರ ನಗರಕ್ಕೆ ಬಂದಿದ್ದೀನಿ. ಈಗ ಮೊದಲನೇದಾಗಿ ದರ್ಶನ್ ಅವ್ರನ್ನ ಭೇಟಿ ಮಾಡ್ತೀನಿ, ಅಂದರೆ ಭೇಟಿ ಮಾಡೋದಕ್ಕೆ ಅವಕಾಶ ಕೇಳಬೇಕಾಗುತ್ತೆ. ಸೊ ಹೀಗಾಗಿ ತನಿಖಾ ಅಧಿಕಾರಿಗಳಿಗೆ ಮನವಿ ಮಾಡೋಕ್ಕೆ ನಾನು ಬಂದಿದ್ದೀನಿ. ತನಿಖಾ ಅಧಿಕಾರಿಗಳು ಅವಕಾಶ ಕೊಟ್ಟಂತಹ ಸಂದರ್ಭದಲ್ಲಿ ದರ್ಶನ್ ಅವ್ರನ್ನ ಭೇಟಿ ಮಾಡ್ತೀನಿ ಅಂತೇಳಿ. ಕಾನೂನು ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿಯನ್ನು ಬಂಧನ ಮಾಡಿದ 24 ಗಂಟೆ ಒಳಗಾಗಿ ಅವ್ರಿಗೆ ಸಂಬಂಧಪಟ್ಟಂತಹ ಸಂಬಂಧಿಕರಿಗಾಗಲಿ ಅಥವಾ ಅವರ ಪರವಾದಂತಹ ವಕೀಲರಿಗಾಗಿ ಮಾಹಿತಿ ಕೊಡಬೇಕಾಗುತ್ತೆ. ಸೊ ಹೀಗಾಗಿ ಈ ವಕೀಲರಿಗೆ ಭೇಟಿಗೆ ಕೂಡ ಅವಕಾಶ ಕೊಡ್ತಾರೆ. ಈ ವಕೀಲರಿಗೆ ತನಿಖಾಧಿಕಾರಿಗಳು ದರ್ಶನ್ ಅವರನ್ನ ಅರೆಸ್ಟ್ ಮಾಡಲಾಗಿದೀವಿ ಅನ್ನುವಂತಹ ಮಾಹಿತಿಯನ್ನು ಕೂಡ ನೇರವಾಗಿ ಕೊಡ್ತಾರೆ. ಆ ನಂತರ ಹೊರಗಡೆ ಬಂದ ಬಳಿಕ ನಾನು ಪ್ರಕ್ರಿಯೆಗಳನ್ನು ಮಾತಾಡ್ತೀನಿ ಅಂತೇಳಿ ನಾರಾಯಣ ಸ್ವಾಮಿ ಅವರು ಕೂಡ ಹೇಳಿರೋದು. ಈಗ ಒಳಗಡೆ ಹೋಗುವಂತಹ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ, ತನಿಖಾಧಿಕಾರಿಗಳನ್ನು ಸಂಪರ್ಕ ಮಾಡುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹುಶಃ ಇನ್ನೂ ಒಂದು 5-10 ನಿಮಿಷ ಒಳಗಡೆ ದರ್ಶನ್ ಅವರನ್ನು ಕೂಡ ನಾರಾಯಣ ಸ್ವಾಮಿ ಅವರು ಭೇಟಿ ಮಾಡ್ತಾರೆ. ಪ್ರಕರಣದ ಬಗ್ಗೆ ಏನೇನು ಮಾಹಿತಿ ಇದೆ ಅದೆಲ್ಲವನ್ನು ಕೂಡ ಕಲೆ ಹಾಕುತ್ತಾರೆ. ಕಲೆ ಹಾಕಿ ಮಾತನಾಡಿಸಿದ್ರಿ ವಕೀಲರನ್ನ, ನಾರಾಯಣ ಸ್ವಾಮಿ ಅವರನ್ನ ಸಂದರ್ಭದಲ್ಲಿ ವಕೀಲರು ಏನ್ ಹೇಳಿದ್ರು ಅದನ್ನ ಸ್ಪಷ್ಟಪಡಿಸಬಹುದಾ? ಏನ್ ಹೇಳಿಕೆ ಕೇಳ್ಬಂತು ವಕೀಲರಿಂದ? ಖಂಡಿತವಾಗಿಯೂ ನಾರಾಯಣ ಸ್ವಾಮಿ ಅವರು ಬಂದ ತಕ್ಷಣವೇ ಸುವರ್ಣ ನ್ಯೂಸ್ ಕೂಡ ಅವರನ್ನ ಮಾತನಾಡಿಸುವಂತಹ ಪ್ರಯತ್ನ ಮಾಡ್ತು. ಈ ಸಂದರ್ಭದಲ್ಲಿ ನಾನು ದರ್ಶನ್ ಪರವಾದಂತಹ ವಕೀಲನಾಗಿದ್ದು ಅವರ ವ್ಯಾಜ್ಯಗಳು ಬೇರೆ ಬೇರೆ ಏನೇ ಡಿಸ್ಪ್ಯೂಟ್ ಇದಾವೋ, ಲೀಗಲ್ ಇಶ್ಯೂಸ್ ಇದಾವೋ, ಅವೆಲ್ಲವನ್ನು ಕೂಡ ನಾನೇ ನೋಡ್ಕೊತೀನಿ. ಹೀಗಾಗಿ ನನಗೆ ಮಾಹಿತಿ ಬಂದ ತಕ್ಷಣವೇ ಈಗ ಅನ್ನಪೂರ್ಣೇಶ್ವರ ನಗರಕ್ಕೆ ಬಂದಿದ್ದೀನಿ. ಈಗ ತನಿಖಾಧಿಕಾರಿಗಳಿಗೆ ಮಾಹಿತಿಯನ್ನು ಕೇಳಿ ಒಳಗಡೆ ದರ್ಶನ್ ಅವ್ರನ್ನ ಭೇಟಿ ಮಾಡ್ತೀನಿ ಅನ್ನುವಂತಹ ಮಾಹಿತಿಯನ್ನು ಮಾತ್ರ ಹೇಳಿರುವಂಥದ್ದು. ಅಂದರೆ ಇವ್ರಿಗೆ ಯಾರಾದರೂ ಮಾಹಿತಿ ಕೊಟ್ಟರೆ, ನಿಮ್ಗೆ ಯಾರಾದರೂ ಸ್ಟೇಷನ್ಗೆ ಬರೋದಕ್ಕೆ ಅಪ್ರೋಚ್ ಮಾಡಿದ್ರ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ನಾವು ಕೂಡ ಪ್ರಯತ್ನಪಟ್ಟು, ಯಾಕಂದ್ರೆ ದರ್ಶನ್ ಈಗ ಆಲ್ರೆಡಿ
ಸಾಕಷ್ಟು ಸಿನಿಮಾಗಳನ್ನು ಮಾಡ್ತಿರುವಂತಹ ಹಿನ್ನೆಲೆಯಲ್ಲಿ ಅವರ ಪ್ರೊಡ್ಯೂಸರ್ಗಳು, ಡೈರೆಕ್ಟ್ಗಳು, ಯಾರಾದರೂ ಒಬ್ಬ ಅಡ್ವೊಕೇಟ್ನ ನೇಮಿಸಿರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಯಾಕಂದರೆ ಡೆವಿಲ್ ಸಿನಿಮಾ ಕೂಡ ಚಿತ್ರೀಕರಣ ನಡೀತಾ ಇದೆ. ಬಹುಶಃ ಈಗ ಅರೆಸ್ಟ್, ಬಂಧನ, ಜೇಸಿ ಇವೆಲ್ಲವೂ ಕೂಡ ನೋಡ್ತಿದ್ದ ಸಂದರ್ಭದಲ್ಲಿ ಇನ್ನೂ ಒಂದು 15-20 ದಿನಗಳ ಕಾಲ ಅವರು ಹೊರಗಡೆ ಬರೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹೀಗಾಗಿ ಅವರನ್ನು ಬಿಡುಗಡೆ ಮಾಡೋದಕ್ಕೋಸ್ಕರ, ಅವ್ರಿಗೆ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸೋ ಜಾಮೀನಿಗಾಗಿ ಅರ್ಜಿ ಸಲ್ಲಿಸೋದಕ್ಕೋಸ್ಕರ ನ್ಯಾಯಾಲಯರನ್ನ, ವಕೀಲರನ್ನು ಯಾರನ್ನ ಸಂಪರ್ಕ ಮಾಡಿರುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಸೊ ಹೀಗಾಗಿ ನಾವು ಕೂಡ ಅವರನ್ನು, ನಾರಾಯಣ ಸ್ವಾಮಿ ಅವರನ್ನು ಅಪ್ರೋಚ್ ಮಾಡಿದ್ವಿ. ನಿಮ್ಮನ್ನು ಇಲ್ಲಿಗೆ ಕರೆಸಿದ್ದು ಯಾರು ಅನ್ನುವಂತಹ ಪ್ರಶ್ನೆಗೆ ಯಾರೂ ಇಲ್ಲ, ನಾನು ಆಲ್ರೆಡಿ ದರ್ಶನ್ ಅವರ ಲೀಗಲ್ ಇಶ್ಯೂಗಳನ್ನ, ಅಂದರೆ ಅವರ ಲೀಗಲ್ ಇಶ್ಯೂಸ್ ಏನಿದೆ ಅವೆಲ್ಲವನ್ನು ಕೂಡ ನಾನು ನೋಡ್ಕೊತೀನಿ. ಸೊ ಹೀಗಾಗಿ ನನಗೆ ಮಾಹಿತಿ ಬಂತು, ಈಗ ದರ್ಶನ್ ಅನ್ನಪೂರ್ಣೇಶ್ವರ ನಗರದಲ್ಲಿ ಇದ್ದಾರೆ ಅನ್ನುವಂತಹ ಮಾಹಿತಿ ಬಂತು. ಸೊ ಹೀಗಾಗಿ ನಾನು ಅನ್ನಪೂರ್ಣೇಶ್ವರ ನಗರಕ್ಕೆ ನೇರವಾಗಿ ಬಂದಿದ್ದೀನಿ. ಈಗ ಐಒಗೆ ಪರ್ಮಿಷನ್ ಕೂಡ ಕೇಳ್ತೀನಿ ದರ್ಶನ್ ಅವ್ರನ್ನ ಭೇಟಿ ಮಾಡೋದಕ್ಕೆ. ಆ ನಂತರ ಬಂದು ಮಾಧ್ಯಮಗಳ ಜೊತೆ ಮಾತನಾಡ್ತಿರುವಂತಹ ಮಾಹಿತಿಯನ್ನು ಕೂಡ ನಾರಾಯಣ ಸ್ವಾಮಿ ಕೊಟ್ಟಿರುವಂಥದ್ದು. ಪ್ರತಿಮಾ, ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.